ನನ್ನ ಕೃಷ್ಣನನ್ನು ನಿಲ್ಲಿಸುವುದೇ ನನ್ನ ಮುಖ್ಯ ಗುರಿ. ಶೇಖರ, ಆ ಗುರಿ ಇಟ್ಟು ನಿನ್ನ ಸ್ಥಿರವನ್ನ ಕಳೆದುಕೊಳ್ಳಬೇಡಲೇ. ಈ ಲಯನ್ ಜಗನ್ನಾಥನ ಕೈಯಲ್ಲಿ ಹಾಗೇನಾದರೂ ನಿಮ್ಮಿಂದ ನಡೆದಿದ್ದೇ ಆದರೆ ನಾಳೆ ಅಲ್ಲ ಡಿ ಬಾಸ್, ಹಿಂದೆ ತಿಳಿದು ಹೋಗಲಿ ನಮ್ಮ ನಿಮ್ಮೆಲ್ಲರ ರಣರಂಗದ ಹೋರಾಟ. ಸ್ವಲ್ಪ ಮಾತಿಗೆ ಯಾಕೆ ತಮ್ಮ ನಮ್ ಗೌಡ್ ಹೇಳ್ದಂಗ ಕೇಳ್ಬಿಡೋಣ. ಜಗಪತಿ, ಕೂಲಿ ನಾಸೆಗಾಗಿ ಮತ್ತೊಬ್ಬರ ಹೇಳಿದ್ದನ್ನು ಕೇಳಿ ಈ ರೀತಿ ನಾಯಿ ತರ ತಲೆ ಅಲ್ಲಾಡಿಸುವನಲ್ಲ ನಾಯಕ ನಾನಲ್ಲ. ಮತ್ತೊಬ್ಬರ ಕೈವಟ್ಟಿ ಬೇಡಿ. ಶರಣೆನ್ನುವ ಕುಲದಲ್ಲಿ ಹೊಟ್ಟಿಲ್ಲ ಈ ಶೇಖರ. ಜೀವನು ಹಾಲು ಮತದಲ್ಲಿ ಹೊಟ್ಟಿದವನು, ಹಾಲಿನಷ್ಟೇ ಪವಿತ್ರವಾದವನು. ಗರಿಗೆ ಕಂಕನ ಕಟ್ಟಿ ಹೋರಾಟಕ್ಕೆ ಪಟ್ಟು ನಿಮ್ಮಂತ ಆಶಾಜೀವಿಗಳನ್ನು ಸಂಹರಿಸುವ ವೀರ ಕೇಸರಿಯೋ ನಾನು. ಜಗಪತಿ, ನಿನ್ನ ಗೌಡನ ಅಣ್ಣನ ಮುಂದೆ ಏನಂದ ಗೊತ್ತಾ? ಈ ಊರಲ್ಲಿ ಬಹಿಷ್ಕಾರ ಹಾಕಿ ನಮ್ಮನ್ನೆಲ್ಲ ಊರಿಂದ ಆಚೆ ಇಡ್ತಾನಂತೆ ಈ ನಾಗೇಗೌಡ. ಅದಕ್ಕೆ ಈಗ ಕೇಳಲು ಬಂದಿವೆ ಜೀವನ ಪುಂಡಾಟಿಕೆಯ ಮಾತುಗಳನ್ನು. ಸಾವಿನ ದವಡೆಯಲ್ಲಿ ಸಿಕ್ಕ ಕುರಿಯಂತೆ ಬಡಬಡಿಸಬೇಡಲೇ ಬಡಕೊಳ್ಳಿ. ನನ್ನ ಪುಂಡಾಟಿಗೆ ನೋಡಬೇಕೆಂದು ಬಂಡಾಯ ಎಬ್ಬಿಸಿ ಸತ್ತಿಲ್ಲದ ಯಮನ ಲೋಕ ಕಂಡ ನಿನ್ನಂತ ಸಾವಿರ ಪುಂಡರ ಚಿತ್ರವನ್ನು ನೋಡಿಕೋ ಈ ನನ್ನ ತಲಹದಿಯ ಕಲ್ಲಿನಲ್ಲಿ. ಅದನ್ನೆಲ್ಲವನ್ನು ತಿಳಿದು ನೀನು ಮತ್ತೆ ಹಾರಾಡಲು ಬಂದರೆ ನಿನಗೆ ಸಮೀಪಿಸಿತು ಕೇಳಗಾಲ. ಕೆಳಗಾಲದ ಕಡಿವಾಣ ಬೇಕೆ. ಮೇರು ಪರ್ವತದ ಬಂಡೆ ನನ್ನ ತಲೆ ಮೇಲೆ ಬಿದ್ದರು. ನಾ ಸತ್ಯದ ಹಾದಿಯನ್ನೇ ಹಿಡುತ್ತೇನೆ ವಿನಃ ನಿನಗೆ ಮಾತ್ರ ಶರಣಾಗಲಾರೆ. ಸತ್ಯ ಲೇ, ಸತ್ಯದ ಹಾದಿಯನ್ನೇ